ಸಾವಿರ ವರ್ಷ ಶಬರಿಮಲೆಯಲ್ಲಿ ಎಷ್ಟು ಪುಣ್ಯದ ಕೆಲಸ ನಡೀತಿತ್ತು ಆಯ್ತಾ? ಗಲೀಜು ತಿನ್ಕೊಂಡು ಕಚೇರಿ ತಿನ್ಕೊಂಡು ಹೋಗಿತ್ತು. ಗಲೀಜು ತಿನ್ನುವ ಮುಖ್ಯಮಂತ್ರಿ ಮಾಂಸು ತಿನ್ಕೊಂಡು ಹೋಗ್ತಾ ಅಂದ್ರೆ ನಿಮ್ ಸ್ಟ್ರೈಕ್ ಇಲ್ಲ ಕಮ್ಯುನಿಸ್ಟ್ ಅವಳು ಅಲ್ವಾ ಉಂಟಾ? ಒಳ್ಳೆ ಪ್ರಧಾನಮಂತ್ರಿಗೆ ಸ್ಟ್ರೈಕ್ ಇತ್ತು ನಿಮ್ದು. ಯಾವ್ದು ಮಾನವೀಯತೆ? ದೇಶದ ಬಗ್ಗೆ ಚಿಂತೆ ಮಾಡಿ ಅದು ಮಾನವೀಯತೆ. ಅದು ಬಿಟ್ಟು ನಮ್ಮ ದೇಶಕ್ಕೆ ಇಷ್ಟು ಸವಲತ್ತು ಕೊಟ್ಟಿದೆ ಅಲ್ಲ ನರೇಂದ್ರ ಮೋದಿ ಸರ್ಕಾರ, ಇಷ್ಟು ನಿಮ್ಗೆ ಸವಲತ್ತು ಕೊಟ್ಟಿದೆ. ಒಂದು ಪಾಯಿಂಟ್ ತೋರಿಸಿ, ಬೆಲೆ ಏರಿಕೆ ಬನ್ನಿ. 2014ರಲ್ಲಿ ಇಷ್ಟು, 2019ರಲ್ಲಿ ಇಷ್ಟು ತೋರಿಸಿ ಬನ್ನಿ. ತಾಕತ್ತಿ ಬಂದು ತೋರಿ. ಇವೆಲ್ಲ ಲುಚ್ಚಗಳ ಬಂಗಳಿಗೆಲ್ಲ ನಮ್ಮ ದೇಶದ ದೇಶಕ್ಕಿಂತ ಪ್ರಧಾನಿ ಸಿಕ್ಕುದೇ ಪುಣ್ಯ. ಯಾವ್ದು ಕೇರಳಕ್ಕೆ ಹೋಗಿ ಸ್ಟ್ರೈಕ್ ಮಾಡಿ, ಶಬರಿಮಲೆಗೆ ಕಚ್ಚಡ ತಿನ್ಕೊ ಹೋದಲ್ಲ ಅದು ಸ್ಟ್ರೈಕ್ ಮಾಡೋ ಜೀವಿಲ್ಲ ಇವರಿಗೆ.